ನಮ್ಮ ಚಾನೆಲ್ ನ ಎಲ್ಲಾ ವೀಕ್ಷಕರಿಗೂ ನನ್ನ ಆಜ್ಞೆ ಸ್ವಾಗತ. ನಾನು ನಿಮ್ಮ ಸುಮಾದೀಪಕ್. ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಸಾಮಾನ್ಯವಾಗಿ ನಾವು ಯಾವ್ದಾದ್ರು ಒಂದು ಕೆಲಸ ಮಾಡುವಾಗ ಒಂದು ಒಳ್ಳೆ ನಮ್ಮ ಜೀವನ ಅಭಿವೃದ್ಧಿ ಆಗ್ತಾ ಇದೆಪ್ಪ, ನಾವು ಒಳ್ಳೆ ಒಂದು ಲೆವೆಲ್ಗೆ ಬರ್ತಾ ಇದ್ದೇವೆ ಅನ್ನೋ ಅಂತ ಹೇಳುವಾಗ ಏನಲ್ಲೇನು ಒಂದು ಅಡೆತಡೆ ಉಂಟಾಗ್ತದೆ. ಅದರಲ್ಲೂ ಸಹ ಈ ಒಂದು ಶತ್ರುಬಾಧೆ ಅಂತೂ ಬಹಳ ಬೇಗ ನೋಡ್ತಾ ಇದ್ದಂಗೆ ನಮ್ಮ ಕೈಯಲ್ಲಿ ಕೆಲಸ ಆಗ್ತಾ ಇದೆ ಅನ್ನುವಾಗ್ಲೇ ಕಟ್ ಮಾಡ್ಬಿಡ್ತಾರೆ. ಹಾಗಾಗಿ ಇಂತಹ ಒಂದು ಶತ್ರು ಕಾಟವನ್ನು ನಾವು ಅಲ್ಲಿಗೆ ಅದನ್ನೊಂದು ಮಟ್ಟ ಹಾಕ್ಬೇಕು ಅನ್ನುವ ಒಂದು ವಿಚಾರ ಮಾಡಿದ್ರೆ ಖಂಡಿತ ಅದು ಈ ಒಂದು 5 ದಿನಗಳಲ್ಲಿ ನಮಗೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು 5 ದಿನ ಅಂತ ಹೇಳ್ತೇವಲ್ಲ, ಅದನ್ನ ಜ್ವಾಲಾಮುಖಿ ದಿನ ಅಂತ ಹೇಳ್ತಾರೆ ವೀಕ್ಷಕ. ಹಾಗಾಗಿ ಈ ಒಂದು ಜ್ವಾಲಾಮುಖಿ ದಿನ ಅಂತಂದ್ರೆ ಅದನ್ನ ಬಹಳ ವಿಶೇಷವಾದಂಥದ್ದು. ಯಾಕೆ ವಿಶೇಷ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ ವೀಕ್ಷಕರೇ, ಇದರಲ್ಲಿ ನಮ್ಮ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಮಾಡುವಾಗ ಅಡ್ಡಿ ಆತಂಕಗಳು ಉಂಟಾದರೆ, ಹಾಗೆ ನಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಕೂಡ ನಾವು ಮಾಡುವಂತಹ ಒಂದು ಅಭಿವೃದ್ಧಿ ನಾವು ಮಟ್ಟಕ್ಕೆ ಏರ್ತಾ ಇದ್ದೇವೆ ಅನ್ನುವಾಗ ನಮಗೆ ಶತ್ರುಗಳ ಕಾಟ ಬಹಳ ಆಗ್ತಾ ಇರ್ತದೆ. ಹಾಗೆ ನಾವು ಮಾಡುವಂತ ಪ್ರತಿಯೊಂದು ಕೆಲಸವೂ ಕೂಡ ಫೇಲ್ ಆಗ್ತಾನೆ ಇರ್ತದೆ. ಹಾಗಾಗಿ ನಮಗೆ ಗೊತ್ತಿರುತ್ತೆ ಇವರೇ ಮಾಡ್ತಾ ಇದ್ದಾರೆ ಅಂತ ಗೊತ್ತಿರುತ್ತೆ, ಆದ್ರೂ ಸಹ ಕೆಲವೊಂದು ಸಂದರ್ಭದಲ್ಲಿ ನಮ್ಗೆ ಹೇಳಲಿಕ್ಕೆ ಆಗ್ತಾ ಇರೋದಿಲ್ಲ. ಹಾಗಾಗಿ ಇಂತಹ ಒಂದು ದಿನಗಳಲ್ಲಿ ಅಂದ್ರೆ ಈ ಒಂದು ಜ್ವಾಲಾಮುಖಿ ದಿನಗಳಲ್ಲಿ ಅವರಿಗೆ ಈ ಒಂದು ಮಟ್ಟ ಹಾಕೋಕ್ಕೆ ಅಂದ್ರೆ ಅವರನ್ನು ನಾಶಪಡಿಸೋಕ್ಕೋಸ್ಕರ, ನಮ್ಮ ಕೆಲಸವು ನಾವು ಚೆನ್ನಾಗಿ ಮಾಡ್ಕೋಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇಂತಹ ಒಂದು ದಿನಗಳಲ್ಲಿ ನಾವು ಈ ಅವರಿಗೆ ಮಟ್ಟ ಹಾಕ್ಬೋದು ಅಂತ ಹೇಳ್ಬೋದು. ಅಂದ್ರೆ ಅವರಿಗೆ ಒಂದು ಬುದ್ಧಿ ಕಲಿಸ್ಬೋದು, ಒಂದು ಪಾಠ ಕಲಿಸ್ಬೋದು ಅಂತ ಹೇಳ್ಬೋದು. ಅದಕ್ಕೋಸ್ಕರ ಈ ಒಂದು ಪಂಚಾಂಗದಲ್ಲಿ ಈ ಒಂದು 5 ದಿನಗಳನ್ನು ಜ್ವಾಲಾಮುಖಿ ದಿನಗಳು ಅಂತ ಕೂಡ ಹೇಳ್ತಿರ್ತಾರೆ ವೀಕ್ಷಕ. ಹಾಗಾಗಿ ಈ ರೀತಿಯಾಗಿರುವಂತಹ ಒಂದು ಜ್ವಾಲಾಮುಖಿ ದಿನಗಳು ಅದು ಯಾವುದು ಅಂತ ತಿಳಿಸ್ತೇನೆ ವೀಕ್ಷಕರೇ. ಹಾಗಾಗಿ ಅಂತಹ ಒಂದು 5 ದಿನಗಳಲ್ಲಿ ನಿಮಗೂ ಸಹ ಈ ರೀತಿಯಾಗಿ ಕಾಡುತ್ತಿರುವಂತಹ ಈ ಒಂದು ಶತ್ರುಬಾಧೆ ಶತ್ರು ಕಟ್ಟ ಯಾವುದೇ ಇದ್ರೂ ಸಹ ಈ ಒಂದು 5 ದಿನಗಳಲ್ಲಿ ಅವರನ್ನ ಒಂದು ಒಳ್ಳೆ ಪಾಠವನ್ನು ಕಲಿಸಬಹುದು ಅಂತ ಹೇಳ್ಬೋದು. ಹಾಗಾಗಿ ಆ ಒಂದು 5 ದಿನಗಳು ಅಂತಂದ್ರೆ ಈ ಒಂದು ಪಂಚಾಂಗದಲ್ಲಿ ನೀವು ನೋಡಿದ್ರೆ ಗೊತ್ತಾಗ್ತದೆ. ಹಾಗಾಗಿ ಆ ಒಂದು 5 ದಿನಗಳು ಅಂತಂದ್ರೆ ಅದು ಪಾಡ್ಯಮಿ ದಿನ. ಪಾಡ್ಯಮಿ ದಿನ ಮೂಲ ನಕ್ಷತ್ರ ಇರಬೇಕು. ಹಾಗೇನೆ ಈ ಒಂದು ಪಂಚಮಿ ದಿನದಲ್ಲಿ ಅವರು ಬರ್ಣಿ ನಕ್ಷತ್ರದಲ್ಲಿರುತ್ತೆ ಇರಬೇಕು, ಬರ್ಣಿ ನಕ್ಷತ್ರದಲ್ಲಿ ಇರ್ತದೆ. ಹಾಗೇನೆ ಈ ಒಂದು ಅಷ್ಟಮಿಯಲ್ಲಿ ಕೂಡ ಅವರು ಕೃತಿಕ ನಕ್ಷತ್ರದಲ್ಲಿ ಇರ್ತದೆ. ಹಾಗೆ ಈ ಒಂದು ನವಮಿಯಲ್ಲಿ ಕೂಡ ಅವರು ರೋಹಿಣಿ ನಕ್ಷತ್ರದಲ್ಲಿ ಇರ್ತಾರೆ. ಹಾಗೇನೆ ಈ ಒಂದು ದಶಮಿಯಲ್ಲಿ ಕೂಡ ಅವರು ಆಶೇಷ ನಕ್ಷತ್ರದಲ್ಲಿ ಇರ್ತದೆ. ಈ ಇಂತಹ ಒಂದು ದಿನಗಳಲ್ಲಿ ಇಂತಹ ಒಂದು ನಕ್ಷತ್ರಗಳಿರುವಾಗ ಮಾತ್ರ, ಅದು ಕೇವಲ 5 ದಿನ ಅಷ್ಟೇ ನಾನು ಹೇಳ್ತಿರೋದು ವೀಕ್ಷಕರೇ, ಪಾಡ್ಯಮಿ, ಪಂಚಮಿ, ಅಷ್ಟಮಿ, ನವಮಿ ಮತ್ತು ದಶಮಿ ಈ ಒಂದು 5 ದಿನಗಳಲ್ಲಿ ಮಾತ್ರ ಇಂತಹ ಒಂದು ನಮಗೆ ಕಾಡುತ್ತಿರುವಂತಹ ಒಂದು ಶತ್ರುಬಾಧೆ ಏನಿದೆಲ್ಲ ಅದನ್ನ ಒಂದು ಮಟ್ಟ ಹಾಕ್ಲಿಕ್ಕೆ ಅದನ್ನೇ ಆ ಒಂದು ದಿನದಲ್ಲಿ ನಾವು ಅವರಿಗೆ ಒಳ್ಳೆಯದಾದಂತಹ ಮಾತಿನಲ್ಲಿ ನಾವು ಅವರಿಗೆ ಒಂದು ಮಾತಾಡ್ಬೋದು. ಅವರಿಗೆ ಅಂದ್ರೆ ಒಂದು ಲೆವೆಲ್ಗೆ ಬರಬಹುದು, ಅವರು ಮತ್ತೆ ಪುನಃ ನಮ್ಮ ವಿಚಾರಕ್ಕೆ ಬರಬಾರದು. ಆ ರೀತಿಯಲ್ಲಿ ನಾವು ಮಾತನಾಡಿದರೆ ಅವರು ಅಂತಹ ದಿನಗಳಲ್ಲಿ ಅವರು ನಮ್ಮ ಮಾತುಗಳನ್ನು ಕೇಳಿ ನಮ್ಮಿಂದ ದೂರ ಸರಿತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗಾಗಿ ಈ ಒಂದು ಇದಕ್ಕೋಸ್ಕರ ಈ ಒಂದು 5 ದಿನಕ್ಕೆ ಈ ಒಂದು ಜ್ವಾಲಾಮುಖಿ ದಿನ ಅಂತ ಕೂಡ ಕರೀತಾರೆ. ಇನ್ನು ನಮಗೆ ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆಪ್ಪ, ನಾವು ಇನ್ನೂ ಚೆನ್ನಾಗಿ ಮಾಡ್ಕೋಬೇಕು ಅಂತ ಹೇಳುತ್ತಾದ್ರೆ ಅದಕ್ಕೂ ಸಹ ಒಂದು ಒಳ್ಳೆ ಯೋಗ ಫಲವಾದಂತಹ ದಿನಗಳು ಇದೆ ವೀಕ್ಷಕರೇ. ಹಾಗಾಗಿ ಅಂತಹ ಒಂದು ಯೋಗಕ್ಕೆ ನಾವು ಏನಂತೀವಿ, ಅಮೃತ ಸಿದ್ಧಿ ಯೋಗ ಅಂತ ಕರಿತೇವೆ. ಹಾಗಾಗಿ ಈ ಒಂದು ಅಮೃತ ಸಿದ್ಧಿ ಯೋಗ ಅದು ಸಹ ನಮಗೆ ತುಂಬಾ ಒಳ್ಳೆ ಅದ್ಭುತವಾದಂತಹ ಫಲ ಕೊಡ್ತದೆ. ಅಂತಹ ದಿನಗಳಲ್ಲಿ ನೀವು ಯಾವುದೇ ಕೆಲಸಗಳನ್ನು ಮಾಡಿದ್ರೂ ಸಹ ಖಂಡಿತವಾಗಿಯೂ ಒಳ್ಳೆಯ ಅಭಿವೃದ್ಧಿ ಪಡಿತೀರಾ, ಒಳ್ಳೆಯ ಅದೃಷ್ಟ, ಒಳ್ಳೆಯ ಲಾಭ ಕೂಡ ಪಡಿತೀರಾ. ಹಾಗಾಗಿ ಎಷ್ಟೋ ಜನ ವೀಕ್ಷಕರೇ, ಎಷ್ಟೋ ಜನ ಸುಮಾರು 99.99% ಜನ ಈ ಒಂದು ಅಮೃತ ಸಿದ್ಧಿ ಯೋಗಕ್ಕೋಸ್ಕರ ಕಾಯ್ತಿರ್ತಾರೆ. ಒಳ್ಳೆಯ ಕಾರ್ಯಕ್ರಮ ಆಗಲಿ, ಒಳ್ಳೆಯ ಕೆಲಸವಾಗಲಿ, ಏನೇ ಒಂದು ತಮ್ಮ ಮನೆಯಲ್ಲಿ ಒಳ್ಳೆ ಕಾರ್ಯ ನಡೀಬೇಕಾದ್ರೂ ಸಹ ಈ ಒಂದು ಅಮೃತ ಸಿದ್ಧಿ ಯೋಗ ಯಾವಾಗಿದೆ ನೋಡು, ರಾಜ ಯೋಗ ಯಾವಾಗಿದೆ ನೋಡು, ಇದನ್ನ ನೋಡ್ತಾ ಇರ್ತಾರೆ. ಹಾಗಾಗಿ ಇಂತಹ ಒಂದು ದಿನಗಳಲ್ಲಿ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದೇ ರೀತಿಯಾಗಿ ಈ ಒಂದು ವಾರದಲ್ಲೂ ಸಹ ಅಷ್ಟೇ, ಈ ಒಂದು ವಾರ ಅಂದ್ರೆ ಭಾನುವಾರದಿಂದ ಸೋಮವಾರದ ತನಕ ಯಾವ ನಕ್ಷತ್ರಗಳು ಬಂದಾಗ ನಮಗೆ ಮಾಡಿಕೊಂಡ್ರೆ ನಮಗೆ ಒಳ್ಳೆ ಫಲ ಸಿಗ್ತದೆ, ಅದೇ ರೀತಿಯಂತ ಒಂದು ಅದೃಷ್ಟ ಫಲ ಸಿಗ್ತದೆ ನಮಗೆ ಅಂತ ಹೇಳುವುದಾದರೆ ವೀಕ್ಷಕರೇ, ಅದು ಸಹ ನಮಗೆ ತುಂಬಾ ಸುಲಭವಾದಂತಹ ಒಂದು ವಿಚಾರ.
ಮಾಡುವುದಾದ್ರೆ, ಯಾಕಂದ್ರೆ ನಾವು ಎಲ್ಲರೂ ಸಹ ಒಂದೇ ರೀತಿಲಿ ನೋಡ್ತಾ ಇರೋದಿಲ್ಲ, ಪಂಚಾಂಗ ನೋಡೋದಿಲ್ಲ, ಕ್ಯಾಲೆಂಡರ್ ಸಹ ನೋಡೋದಿಲ್ಲ, ಇನ್ನು ಅವರಿಗೆ ತಮ್ಮ ತಮ್ಮದೇ ಆದಂತಹ ಕೆಲಸ ಕಾರ್ಯಗಳು ತುಂಬಿರ್ತದೆ. ಹಾಗಾಗಿ ಅವರು ಯಾವ ದಿನಾನೇ ಬಿಡು ಅಂತೇಳಿ ನಿಯುಕ್ತಿ ಮಾಡ್ತಿರ್ತಾರೆ. ಅಟ್ ಲೀಸ್ಟ್ ಅವ್ರು ಮಾಡುವಂತಹ ದಿನಗಳಲ್ಲಿ ಇಂತಹ ಒಂದು ನಕ್ಷತ್ರಗಳಿದ್ರೆ ಅವರಿಗೆ ಏನ್ ಮಾಡ್ತಾರೋ ಅದರಿಂದ ಒಳ್ಳೆ ಫಲ ದೊರಕುತ್ತದೆ ಅಂತ ಹೇಳೋದಷ್ಟೇ ವೀಕ್ಷಕರೇ. ಇನ್ನು ಹೆಚ್ಚಿನ ಮಟ್ಟದಾಗಿ ಅವ್ರಿಗೆ ಲಾಭ ಪಡೆಯಲಿ ಅಂತ ಹೇಳಿ ಈ ಒಂದು ಅದು ಸಹ ಈ ಒಂದು ವಾರದಲ್ಲೂ ಸಹ ಇಂಥ ಒಂದು ನಕ್ಷತ್ರಗಳಿದ್ದರೆ ಬಹಳ ಒಳ್ಳೆಯದು. ಆ ಒಂದು ಕೆಲಸ ಕಾರ್ಯಗಳು ಮಾಡುವಾಗ ನಾವು ಇನ್ನೂ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿ ಪಡಿತೇವೆ. ಯಾವುದೇ ಕೆಲಸ ಕಾರ್ಯಗೂ ಆದರೂ ಕೂಡ ನಮಗೆ ಒಳ್ಳೆಯ ಒಂದು ಸಿದ್ಧಿ ಯೋಗವನ್ನು ಪಡಿತೇವೆ ಅಂತ ಹೇಳ್ಬೋದು. ಹಾಗಾಗಿ ಅಂತಹ ಒಂದು ನಕ್ಷತ್ರಗಳು ಅಂತಹ ಒಂದು ದಿನಗಳಲ್ಲಿ ಬರ್ತದೆ ಅಂತ ಹೇಳ್ತಾ ಇದ್ದಾನೆ. ಹಾಗಾಗಿ ಆ ಒಂದು ದಿನಗಳು ಯಾವುದು, ಹಾಗೆ ಆ ವಾರದಲ್ಲಿ ಈ ಒಂದು 7 ದಿನ ಇರ್ತದೆ, ಆ 7 ದಿನಗಳಲ್ಲಿ ಯಾವ್ಯಾವ ನಕ್ಷತ್ರಗಳು ಬಂದ್ರೆ ಒಂದೊಂದು ದಿನದಲ್ಲಿ ಒಂದೊಂದು ನಕ್ಷತ್ರ ಬರ್ತದೆ. ಹಾಗಾಗಿ ಅಂತಹ ಒಂದು ನಕ್ಷತ್ರ ಇರುವಾಗ ನಾವು ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡ್ರೆ ಅದ್ಭುತ ಫಲ ಪಡೆಯಬಹುದು ಅಂತ ಖಂಡಿತ ವೀಕ್ಷಕರೇ. ಹಾಗಾಗಿ ಅಂತಹ ಒಂದು ನಕ್ಷತ್ರಗಳನ್ನು ನಾನು ನಿಮಗೆ ತಿಳಿಸ್ತೇನೆ ವೀಕ್ಷಕರೇ. ಆ ಒಂದು ವಾರ ಅಂತ ಹೇಳಿದೆ, ಈ ಒಂದು ವಾರ ಅಂದ್ರೆ ಭಾನುವಾರದಿಂದ ಪುನಃ ಶನಿವಾರದವರೆಗೆ ನಾವು ಒಂದು ವಾರ ಅಂತ ಹೇಳ್ತಿರ್ತೇವಲ್ಲ, ಹಾಗಾಗಿ ಈ ಒಂದು ಭಾನುವಾರದ ದಿನದಂದು ಹಸ್ತ ನಕ್ಷತ್ರ ಇರಬೇಕು, ಹಾಗೇನೆ ಸೋಮವಾರ ಮೃಗಶಿರ ನಕ್ಷತ್ರ, ಮಂಗಳವಾರ ದಿನ ಅಶ್ವಿನಿ ನಕ್ಷತ್ರ ಇರಬೇಕು. ಅದಂತೂ ತುಂಬಾ ಒಳ್ಳೆಯದು ವೀಕ್ಷಕರೇ. ನೀವು ಯಾವುದೇ ಕೆಲಸ ಕಾರ್ಯ ಮಾಡಿದ್ರು ಸಹ ಒಳ್ಳೆ ಒಂದು ಯೋಗ ಫಲ ನಿಮಗೆ ಆಗ್ತದೆ, ಹಾಗೆ ಪ್ರತಿಯೊಂದು ಕೆಲಸವನ್ನು ನೀವು ಅಂದುಕೊಂಡಂತೆ ನಿಮ್ಮ ಮನಸ್ಸಿನ ಪ್ರಕಾರ ಕೂಡ ಆಗ್ತದೆ ಅಂತ ಹೇಳ್ಬೋದು ಈ ಒಂದು ಅಶ್ವಿನಿ ನಕ್ಷತ್ರದಲ್ಲಿ. ಹಾಗೆಯೇ ಈ ಒಂದು ಬುಧವಾರ, ಬುಧವಾರದಿಂದ ಈ ಒಂದು ಅನುರಥ ನಕ್ಷತ್ರ ಇರೋದೇ ವೀಕ್ಷಕರೇ. ಬುಧವಾರ ಈ ಒಂದು ಅನುರಥ ನಕ್ಷತ್ರ ಕೂಡ ಅದು ಅಷ್ಟೇ ಒಳ್ಳೇದು ಅಂತ ಹೇಳ್ಬೋದು. ಇನ್ನು ಗುರುವಾರ ಪುಷ್ಯಮಿ ನಕ್ಷತ್ರ ಬರ್ತದೆ. ಈ ಪುಷ್ಯಮಿ ನಕ್ಷತ್ರ ಅಂದ್ರೆ ಬಹಳ ಒಳ್ಳೆಯದು, ಗುರು ಅವರ ಒಂದು ಸಹಾಯ ನಮಗೆ ದೊರೆಯುತ್ತದೆ ಅಂತ ಹೇಳ್ಬೋದು ಪುಷ್ಯಮಿ ನಕ್ಷತ್ರ ಅಂತ ಹೇಳ್ತಾರೆ ಅದಕ್ಕೆ. ಇನ್ನು ಶುಕ್ರವಾರದ ದಿನ ಈ ಒಂದು ರೇವತಿ ನಕ್ಷತ್ರ ಇರಬೇಕು. ಅದೇ ರೀತಿಯಾಗಿ ಈ ಒಂದು ಕೊನೆಯದಾಗಿರುವಂತಹ ಒಂದು ಶನಿವಾರ, ಆ ಒಂದು ಶನಿವಾರ ಕೂಡ ನಮಗೆ ಇನ್ನು ರೋಹಿಣಿ ನಕ್ಷತ್ರದಲ್ಲಿ ಈ ಒಂದು ನಾವು ಯಾವುದೇ ಕೆಲಸ ಕೂಡ ಮಾಡಿದ್ರು ಸಹ ನಮಗೆ ಒಳ್ಳೆಯ ಒಂದು ಫಲ ದೊರೆತದೆ ಅಂತ ಹೇಳ್ಬೋದು. ಹಾಗಾಗಿ ವೀಕ್ಷಕರೇ, ನಾವು ನಮ್ಮ ಜೀವನದಲ್ಲಿ ಒಳ್ಳೆಯದ ಕೆಲಸ ಮಾಡಬೇಕು ಸಹ ಅದಕ್ಕೂ ಸಹ ನಾವು ಒಂದು ಕೆಲವು ಟೈಮಿಂಗ್ಸ್ ನೋಡ್ತೇವೆ, ಯೋಗ ಫಲಗಳು ನೋಡ್ತೇವೆ, ಯಾವ ರಾಶಿ ಯಾವ ನಕ್ಷತ್ರ ಯಾವ ದಿನ ಗಳಿಗೆ ಪ್ರತಿಯೊಂದು ನೋಡ್ತೇವಲ್ವಾ. ಅದೇ ರೀತಿ ಈ ಒಂದು ವಾರದಲ್ಲಿ ನಾವು ಈ ರೀತಿಯಾಗಿ ನೋಡಿಕೊಂಡ್ರೆ ನಾವು ಮಾಡುತ್ತಿರುವಂತಹ ಕೆಲಸ ಕಾರ್ಯಗಳು ಸಹ ಕೂಡ ಒಳ್ಳೆಯ ಅಭಿವೃದ್ಧಿ ಹೋಗ್ತದೆ. ಹಾಗೆಯೇ ಈ ಒಂದು ವ್ಯಾಪಾರ ವಹಿವಾಟು ಆಗಲಿ, ಹಾಗೆ ಪ್ರತಿಯೊಂದು ಅಷ್ಟೇ, ಒಂದು ಮನೆ ಕುಟುಂಬ ಅಂದಮೇಲೆ ಪ್ರತಿಯೊಂದು ಇರ್ತದೆ. ಒಂದು ಸಣ್ಣ ಮಗುವಿನಿಂದ ಹಿಡಿದು ದೊಡ್ಡವರ ಹಿರಿಯ ತನಕ ಇರ್ತದೆ, ಅವರಿಗೆ ಏನು ಬೇಕು ಏನು ಬೇಡ, ಹಾಗೆ ಒಂದು ಮಕ್ಕಳ ವಿದ್ಯಾಭ್ಯಾಸವಾಗಲಿ ಅಡ್ಮಿಷನ್ ಮಾಡಿಸೋದಾಗಲಿ ಪ್ರತಿಯೊಂದು ಸಹ ಒಂದು ಒಳ್ಳೆ ದಿನ ಇಲ್ಲಪ್ಪ ಒಳ್ಳೆ ದಿನ ಮಾಡಿಸು ಅಂತ, ಒಳ್ಳೆ ದಿನ ಒಳ್ಳೆ ವಾರ ಒಳ್ಳೆ ನಕ್ಷತ್ರ ಅದು ಕೂಡ ನೋಡ್ತಿರ್ತಾರೆ ಕೆಲವರು. ಹಾಗಾಗಿ ಈ ಒಂದು ವಾರದಲ್ಲಿ ಇಂತಹ ಒಂದು ಒಳ್ಳೆಯ ನಕ್ಷತ್ರಗಳು ಇರುವಾಗ ಈ ರೀತಿ ಮಾಡಿದ್ರೆ ಅವರಿಗೆ ಒಳ್ಳೆ ಫಲ ದೊರೆತದೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಾನು ಆಗಲೇ ನಿಮಗೆ ತಿಳಿಸಿದೆ, ಈ ಒಂದು ಶತ್ರುಗಳಿಗೆ ನಾವು ಒಳ್ಳೆಯ ಮಾತಿನಿಂದ ಅವರಿಗೆ ಒಂದು ಮಟ್ಟ ಹಾಕಬೇಕು ಅಂತಂದಾಗ ಇಂತಹ ಒಂದು ದಿನಗಳಲ್ಲಿ ಇಂತಹ ಒಂದು ನಕ್ಷತ್ರಗಳಲ್ಲಿ ಈ ರೀತಿ ಮಾಡಿದ್ರೆ ಅದು ಜ್ವಾಲಾಮುಖಿ ದಿನ ಅಂತ ಹೇಳ್ತಾರೆ ವೀಕ್ಷಕರೇ. ಖಂಡಿತ ಅದರಿಂದ ನಾವು ಬಹಳಷ್ಟು ನಾವು ಶ್ರೀ ಆದಿಶಕ್ತಿ ಮಹಾಕಾಳಿ ದೇವಿ ಜ್ಯೋತಿಷ್ಯ ಕೇಂದ್ರ, ಭದ್ರಕಾಳಿ ಅಮ್ಮನವರ ಆರಾಧಕರು, ಕರುನಾಡಿನ ಹೆಸರಾಂತ ಜ್ಯೋತಿಷಿ. ಸಮಸ್ಯೆ ನಿಮ್ಮದು, ಪರಿಹಾರ ನಮ್ಮದು, ನುಡಿದಂತೆ ನಡೆಯುವುದು. ಉಚಿತ ಜ್ಯೋತಿಷ್ಯ, ಖಚಿತ ಪರಿಹಾರ. ಸಮಸ್ಯೆ ಎಂತಹದ್ದೇ ಇರಲಿ, ಸರ್ವ ಸಮಸ್ಯೆಗೆ ಕ್ಷಣಾರ್ಧದಲ್ಲಿ ಪರಿಹಾರ ಶತ ಸಿದ್ಧ. ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ಸತಿಪತಿ ಕಲಹ, ಗಂಡ ಪರಸ್ಥಿತಿ ನಂಬಿದ್ದರೆ, ಶತ್ರುನಾಶ, ವಾಮಚಾರ, ಸರ್ವ ಸಮಸ್ಯೆಗೆ ಭದ್ರಕಾಳಿ ದೇವಿ ಶಕ್ತಿಯಿಂದ ಕೇವಲ 2 ದಿನದಲ್ಲಿ ಪರಿಹಾರ ಶತ ಸಿದ್ಧ. ಪಂಡಿತ್ ಶ್ರೀ ರಮೇಶ್ ಭಟ್ ಆಚಾರ್ಯರು, ದೂರವಾಣಿ ಸಂಖ್ಯೆ 9900088666. ಉಪಯೋಗನ ಪಡಬಹುದು. ಅವರು ಮತ್ತೊಂದು ಸಲ ನಮ್ಮ ಹತ್ರ ಬರೋದಿಲ್ಲ. ಈ ಒಂದು ನಮಗೆ ಯಾವುದೇ ಕೆಲಸಕ್ಕೆ ಮಾಡಿದ್ರು ಸಹ ಅವರು ನಮಗೆ ಅಡ್ಡಿ ಆತಂಕ ಆಗೋದಿಲ್ಲ ಅಂತ ಹೇಳ್ಬೋದು. ಈ ರೀತಿಯಾಗಿ ನಾವು ಮಾಡ್ಕೊಂಡು ಹೋದ್ರೆ ನಮ್ಮ ಜೀವನದಲ್ಲಿ ಒಳ್ಳೆಯ ಅನೇಕ ರೀತಿಯಾದಂತಹ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿಕೊಂಡು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ನಾವು ಲಾಭವನ್ನು ಕೂಡ ಪಡಿಬೋದು ಈ ಒಂದು ಉದ್ಯೋಗ ವ್ಯಾಪಾರದಲ್ಲಿ ಆದರೆ. ಅದೇ ರೀತಿ ಮನೆಯಲ್ಲೂ ಸಹ ಅಷ್ಟೇ ಒಳ್ಳೆಯ ವಾತಾವರಣದಿಂದ ನಾವು ಇರ್ಬೋದು ವೀಕ್ಷಕರೇ. ಯಾಕಂದ್ರೆ ಮನಸ್ಸು ಸರಿ ಇಲ್ಲ ಅಂತಂದ್ರೆ ಯಾವುದು ಕುಟುಂಬ ಕೂಡ ಸರಿಯುವುದಿಲ್ಲ, ಮನೆ ವಾತಾವರಣ ಕೂಡ ಸರಿಯುವುದಿಲ್ಲ. ಹಾಗಾಗಿ ನಾವು ಒಳ್ಳೆಯ ವಾತಾವರಣದಲ್ಲಿ ಇರಬೇಕು, ಒಳ್ಳೆಯ ಅಭಿವೃದ್ಧಿ ಒಳಗೊಳ್ಬೇಕು, ವ್ಯಾಪಾರ ಉದ್ಯೋಗ ಚೆನ್ನಾಗಿ ನಡಿಬೇಕು, ನಮ್ಮಲ್ಲಿ ಪ್ರತಿಯೊಬ್ಬರು ಸಹ ಹಸನ್ಮುಖಿಯಾಗಿರ್ಬೇಕು ಅಂತೇಳಿ ಈ ಒಂದು ವಿಚಾರ ಇಟ್ಕೊಂಡಾಗ ಇಂತಹ ಒಂದು ಜ್ವಾಲಾಮುಖಿ ದಿನಗಳನ್ನು ನಾವು ಒಂದು ಸಲ ನಾವು ನೋಡಿದ್ರೆ ನಮಗೆ ಒಳ್ಳೆಯದು ಅಂತ ಹೇಳ್ತಾ, ಹೀಗೆ ಇನ್ನು ಅನೇಕ ವಿಚಾರಗಳನ್ನು ತಿಳಿದುಕೊಳ್ಳಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಲ್ಲಿ ವೀಕ್ಷಕರೇ, ಧನ್ಯವಾದ.